ನಲ್ಲಿ ಕಾಫ್ ಸಿರಪ್ ದುರಂತಕ್ಕೆ ಮಕ್ಕಳು ಬಲಿಯಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ದುಡ್ಡಿನ ಆಸೆಗೆ ಕೆಮ್ಮಿನ ಔಷಧವನ್ನ ಬೇಕಾಬಿಟ್ಟಿಯಾಗಿ ಮಾರಲಾಗ್ತಾ ಇದೆ. ಗದಗ ಬೆಟಗೇರಿಯಲ್ಲಿ ರಿಪಬ್ಲಿಕ್ ಕನ್ನಡ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಈ ಸಿರಪ್ನ ಮಾರಾಟ ದಂಧೆ ಎಕ್ಸ್ಪೋಸ್ ಆಗಿದೆ. ರಾಜ್ಯದಲ್ಲೂ ಕಳಪೆ ಕಿಲ್ಲರ್ ಸಿರಪ್ ಹಾವಳಿ. ವೈದ್ಯರ ಚೀಟಿ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಕಿಲ್ಲರ್ ಕೆಮ್ಮಿನ ಸಿರಪ್ ಕಂದಮಗಳ ಜೀವವನ್ನ ಹಿಂಡುತ್ತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಚಿಣ್ಣರ ಮಾರಣೋಮ ಆಗಿದೆ. ಈ ಕೆಮ್ಮಿನ ಔಷಧ ಕಾಲಿಟ್ಟ ಜಾಗವೆಲ್ಲ ಸಾವಿನ ಮನೆಯಾಗ್ತಾ ಇದೆ. ಕರ್ನಾಟಕದಲ್ಲಿ ಕಳಪೆ ಸಿರಪ್ ಪೂರೈಕೆ ಆಗ್ತಿರೋ ಗುಮಾನಿ ಕೂಡ ಇದೆ. ಗದಗ ಬೆಟಗೇರಿ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸೇಲ್ ಮಾಡಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಸರ್, ನನ್ನ ತಿಂಗಳದ್ದು ಪಾಪು ಕೆಮ್ಮು ನಗಡಿ ಜ್ವರ ಎಷ್ಟು ಹಾಕೋದು? ಒಂದು 2 ಹನಿ ಹಾಕಿ. ಇದು ಡ್ರಾಪ್ ಇರ್ತದೆ, 2 ಹನಿ. ಅಂಜಲಮ್ಮ ಹಾಕಿ. ಎಷ್ಟು? 70. ಎಷ್ಟು ವರ್ಷದ್ದು ಬರ್ತದೆ? 1 ವರ್ಷದೊಳಗೆ ಇದ್ದವ್ರಿಗಷ್ಟೇ. ಮತ್ತು ಬೇರೆ ಡ್ರಾಪ್ ಬರ್ತಾವೆ ಇದೊಂದು. ಯಾರೋ ಒಂದು ಹೆಸರು ಹೇಳ್ತಿರಪ್ಪ ಅವರು ಡಾಕ್ಟ್ರು. ಮುದ್ರಣ ಕಾಶಿಯಲ್ಲಿ ವೈದ್ಯರ ಚೀಟಿ ಇಲ್ಲದೆಯೇ ಜನ ಕಾಂಚಾನ ಕೊಟ್ಟರೆ ಮೆಡಿಕಲ್ ಶಾಪ್ ಮಾಲೀಕರು ಜ್ಯೂಸ್ನಂತೆ ಕೆಮ್ಮಿನ ಔಷಧಿಯನ್ನ ಮಾರ್ತಿದ್ದಾರೆ. ಪುಟಾಣಿ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ಆಡುತ್ತಿರುವಂತಹ ಮಾಲೀಕರಿಗೆ ಸರ್ಕಾರ ಕಡಿವಾಣ ಹಾಕುತ್ತಾ ಕಾದು ನೋಡಬೇಕಾಗಿದೆ. ಮಂಜು ಪತ್ತಾರ್, ರಿಪಬ್ಲಿಕ್ ಕನ್ನಡ, ಗದಗ. ನಲ್ಲಿ ಕಾಫ್ ಸಿರಪ್ ದುರಂತಕ್ಕೆ ಮಕ್ಕಳು ಬಲಿಯಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ದುಡ್ಡಿನ ಆಸೆಗೆ ಕೆಮ್ಮಿನ ಔಷಧವನ್ನ ಬೇಕಾಬಿಟ್ಟಿಯಾಗಿ ಮಾರಲಾಗ್ತಾ ಇದೆ. ಗದಗ ಬೆಟಗೇರಿಯಲ್ಲಿ ರಿಪಬ್ಲಿಕ್ ಕನ್ನಡ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಈ ಸಿರಪ್ನ ಮಾರಾಟ ದಂಧೆ ಎಕ್ಸ್ಪೋಸ್ ಆಗಿದೆ. ರಾಜ್ಯದಲ್ಲೂ ಕಳಪೆ ಕಿಲ್ಲರ್ ಸಿರಪ್ ಹಾವಳಿ. ವೈದ್ಯರ ಚೀಟಿ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಕಿಲ್ಲರ್ ಕೆಮ್ಮಿನ ಸಿರಪ್ ಕಂದಮಗಳ ಜೀವವನ್ನ ಹಿಂಡುತ್ತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಚಿಣ್ಣರ ಮಾರಣೋಮ ಆಗಿದೆ. ಈ ಕೆಮ್ಮಿನ ಔಷಧ ಕಾಲಿಟ್ಟ ಜಾಗವೆಲ್ಲ ಸಾವಿನ ಮನೆಯಾಗ್ತಾ ಇದೆ. ಕರ್ನಾಟಕದಲ್ಲಿ ಕಳಪೆ ಸಿರಪ್ ಪೂರೈಕೆ ಆಗ್ತಿರೋ ಗುಮಾನಿ ಕೂಡ ಇದೆ. ಗದಗ ಬೆಟಗೇರಿ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸೇಲ್ ಮಾಡಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಸರ್, ನನ್ನ ತಿಂಗಳದ್ದು ಪಾಪು ಕೆಮ್ಮು ನಗಡಿ ಜ್ವರ ಎಷ್ಟು ಹಾಕೋದು? ಒಂದು 2 ಹನಿ ಹಾಕಿ. ಇದು ಡ್ರಾಪ್ ಇರ್ತದೆ, 2 ಹನಿ. ಅಂಜಲಮ್ಮ ಹಾಕಿ. ಎಷ್ಟು? 70. ಎಷ್ಟು ವರ್ಷದ್ದು ಬರ್ತದೆ? 1 ವರ್ಷದೊಳಗೆ ಇದ್ದವ್ರಿಗಷ್ಟೇ. ಮತ್ತು ಬೇರೆ ಡ್ರಾಪ್ ಬರ್ತಾವೆ ಇದೊಂದು. ಯಾರೋ ಒಂದು ಹೆಸರು ಹೇಳ್ತಿರಪ್ಪ ಅವರು ಡಾಕ್ಟ್ರು. ಮುದ್ರಣ ಕಾಶಿಯಲ್ಲಿ ವೈದ್ಯರ ಚೀಟಿ ಇಲ್ಲದೆಯೇ ಜನ ಕಾಂಚಾನ ಕೊಟ್ಟರೆ ಮೆಡಿಕಲ್ ಶಾಪ್ ಮಾಲೀಕರು ಜ್ಯೂಸ್ನಂತೆ ಕೆಮ್ಮಿನ ಔಷಧಿಯನ್ನ ಮಾರ್ತಿದ್ದಾರೆ. ಪುಟಾಣಿ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ಆಡುತ್ತಿರುವಂತಹ ಮಾಲೀಕರಿಗೆ ಸರ್ಕಾರ ಕಡಿವಾಣ ಹಾಕುತ್ತಾ ಕಾದು ನೋಡಬೇಕಾಗಿದೆ. ಮಂಜು ಪತ್ತಾರ್, ರಿಪಬ್ಲಿಕ್ ಕನ್ನಡ, ಗದಗ. ನಲ್ಲಿ ಕಾಫ್ ಸಿರಪ್ ದುರಂತಕ್ಕೆ ಮಕ್ಕಳು ಬಲಿಯಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ದುಡ್ಡಿನ ಆಸೆಗೆ ಕೆಮ್ಮಿನ ಔಷಧವನ್ನ ಬೇಕಾಬಿಟ್ಟಿಯಾಗಿ ಮಾರಲಾಗ್ತಾ ಇದೆ. ಗದಗ ಬೆಟಗೇರಿಯಲ್ಲಿ ರಿಪಬ್ಲಿಕ್ ಕನ್ನಡ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಈ ಸಿರಪ್ನ ಮಾರಾಟ ದಂಧೆ ಎಕ್ಸ್ಪೋಸ್ ಆಗಿದೆ. ರಾಜ್ಯದಲ್ಲೂ ಕಳಪೆ ಕಿಲ್ಲರ್ ಸಿರಪ್ ಹಾವಳಿ. ವೈದ್ಯರ ಚೀಟಿ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಕಿಲ್ಲರ್ ಕೆಮ್ಮಿನ
ಸಿರಪ್ ಕಂದಮಗಳ ಜೀವವನ್ನ ಹಿಂಡುತ್ತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಚಿಣ್ಣರ ಮಾರಣೋಮ ಆಗಿದೆ. ಈ ಕೆಮ್ಮಿನ ಔಷಧ ಕಾಲಿಟ್ಟ ಜಾಗವೆಲ್ಲ ಸಾವಿನ ಮನೆಯಾಗ್ತಾ ಇದೆ. ಕರ್ನಾಟಕದಲ್ಲಿ ಕಳಪೆ ಸಿರಪ್ ಪೂರೈಕೆ ಆಗ್ತಿರೋ ಗುಮಾನಿ ಕೂಡ ಇದೆ. ಗದಗ, ಬೆಟಗೇರಿ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸೇಲ್ ಮಾಡಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಸರ್ ನನ್ನ ತಿಂಗಳದ್ದು ಪಾಪು ಕೆಮ್ಮು ನನಗೆ ಜ್ವರ ಎಷ್ಟು ಹಾಕಬೇಕು? ಒಂದು 2 ಹನಿ ಹಾಕಿ. ಇದು ಡ್ರಾಪ್ ಇರ್ತದೆ 2 ಹನಿ. ಒಂದೆಲ್ಲ ಮಾಡತ್ತೆ ಎಷ್ಟು? 70. ಎಷ್ಟು ವರ್ಷದ್ದು ಬರ್ತದೆ? 1 ವರ್ಷದ ಇದ್ದವ್ರಿಗಷ್ಟೇ. ಮತ್ತು ಬೇರೆ ಡ್ರಾಪ್ ಬರ್ತಾವೆ ಇದೊಂದು ಯಾರೋ ಒಂದು ಹೆಸರು ಹೇಳ್ತಿರಪ್ಪ ಅವರು ಡಾಕ್ಟ್ರು. ಮುದ್ರಣ ಕಾಶಿಯಲ್ಲಿ ವೈದ್ಯರ ಚೀಟಿ ಇಲ್ಲದೆಯೇ ಜನ ಕಾಂಚಾನ ಕೊಟ್ಟರೆ ಮೆಡಿಕಲ್ ಶಾಪ್ ಮಾಲೀಕರು ಜ್ಯೂಸ್ನಂತೆ ಕೆಮ್ಮಿನ ಔಷಧಿಯನ್ನ ಮಾರ್ತಿದ್ದಾರೆ. ಪುಟಾಣಿ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ಆಡುತ್ತಿರುವಂತಹ ಮಾಲೀಕರಿಗೆ ಸರ್ಕಾರ ಕಡಿವಾಣ ಹಾಕುತ್ತಾ ಕಾದು ನೋಡಬೇಕಾಗಿದೆ. ಮಂಜು ಪತ್ತಾರ್, ರಿಪಬ್ಲಿಕ್ ಕನ್ನಡ, ಗದಗ. ನಲ್ಲಿ ಕಾಫ್ ಸಿರಪ್ ದುರಂತಕ್ಕೆ ಮಕ್ಕಳು ಬಲಿಯಾಗಿದ್ದಾರೆ. ಆದರೆ ಕರ್ನಾಟಕದಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ದುಡ್ಡಿನ ಆಸೆಗೆ ಕೆಮ್ಮಿನ ಔಷಧವನ್ನ ಬೇಕಾಬಿಟ್ಟಿಯಾಗಿ ಮಾರಲಾಗ್ತಾ ಇದೆ. ಗದಗ ಬೆಟಗೇರಿಯಲ್ಲಿ ರಿಪಬ್ಲಿಕ್ ಕನ್ನಡ ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಈ ಸಿರಪ್ನ ಮಾರಾಟ ದಂಧೆ ಎಕ್ಸ್ಪೋಸ್ ಆಗಿದೆ. ರಾಜ್ಯದಲ್ಲೂ ಕಳಪೆ ಕಿಲ್ಲರ್ ಸಿರಪ್ ಹಾವಳಿ. ವೈದ್ಯರ ಚೀಟಿ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಕಿಲ್ಲರ್ ಕೆಮ್ಮಿನ ಸಿರಪ್ ಕಂದಮಗಳ ಜೀವವನ್ನ ಹಿಂಡುತ್ತಾ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಚಿಣ್ಣರ ಮಾರಣೋಮ ಆಗಿದೆ. ಈ ಕೆಮ್ಮಿನ ಔಷಧ ಕಾಲಿಟ್ಟ ಜಾಗವೆಲ್ಲ ಸಾವಿನ ಮನೆಯಾಗ್ತಾ ಇದೆ. ಕರ್ನಾಟಕದಲ್ಲಿ ಕಳಪೆ ಸಿರಪ್ ಪೂರೈಕೆ ಆಗ್ತಿರೋ ಗುಮಾನಿ ಕೂಡ ಇದೆ. ಗದಗ, ಬೆಟಗೇರಿ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೂಡ ಕೆಮ್ಮಿನ ಔಷಧಿ ಸೇಲ್ ಮಾಡಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಮೆಡಿಕಲ್ ಸ್ಟೋರ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಸರ್ ನನ್ನ ತಿಂಗಳದ್ದು ಪಾಪು ಕೆಮ್ಮು ನನಗೆ ಜ್ವರ ಎಷ್ಟು ಹಾಕಬೇಕು? ಒಂದು 2 ಹನಿ ಹಾಕಿ. ಇದು ಡ್ರಾಪ್ ಇರ್ತದೆ 2 ಹನಿ. ಒಂದೆಲ್ಲ ಮಾಡತ್ತೆ ಎಷ್ಟು? 70. ಎಷ್ಟು ವರ್ಷದ್ದು ಬರ್ತದೆ? 1 ವರ್ಷದ ಇದ್ದವ್ರಿಗಷ್ಟೇ. ಮತ್ತು ಬೇರೆ ಡ್ರಾಪ್ ಬರ್ತಾವೆ ಇದೊಂದು ಯಾರೋ ಒಂದು ಹೆಸರು ಹೇಳ್ತಿರಪ್ಪ ಅವರು ಡಾಕ್ಟ್ರು. ಮುದ್ರಣ ಕಾಶಿಯಲ್ಲಿ ವೈದ್ಯರ ಚೀಟಿ ಇಲ್ಲದೆಯೇ ಜನ ಕಾಂಚಾನ ಕೊಟ್ಟರೆ ಮೆಡಿಕಲ್ ಶಾಪ್ ಮಾಲೀಕರು ಜ್ಯೂಸ್ನಂತೆ ಕೆಮ್ಮಿನ ಔಷಧಿಯನ್ನ ಮಾರ್ತಿದ್ದಾರೆ. ಪುಟಾಣಿ ಮಕ್ಕಳ ಜೀವದ ಜೊತೆಗೆ ಚೆಲ್ಲಾಟ ಆಡುತ್ತಿರುವಂತಹ ಮಾಲೀಕರಿಗೆ ಸರ್ಕಾರ ಕಡಿವಾಣ ಹಾಕುತ್ತಾ ಕಾದು ನೋಡಬೇಕಾಗಿದೆ. ಮಂಜು ಪತ್ತಾರ್, ರಿಪಬ್ಲಿಕ್ ಕನ್ನಡ, ಗದಗ.